ಪಗೆಲ್ಲತ್ತ ಹೊರತು ಕಂತರ ಹೊರತತ್ತೆ ಬಹಳ ವಿಶೇಷವಾದಂತಹದ್ದು. ಅಂಚದವರಂತ ನೋಟು ಮಂದಿರದ ವಿಶೇಷವಾದಂತಹದ್ದು ಪಣ್ಣಾಣಕ ಗೌರವ ಅಧ್ಯಕ್ಷರು ಮಹಿಳಾ ಮಂಡಲ ಸಾರ್ವಜನಿಕ ಭಕ್ತಾಮಾನಿಗಳ ವತಿಯಿಂದ ವಿಶೇಷವಾದಂತಹ ಸಾರ್ವಜನಿಕ 12 ವರ್ಷದ ವಿಶೇಷ ವರ್ಧಂತಿ ಉತ್ಸವದ ಗಣೇಶೋತ್ಸವನು ಶುಭ ಕಾಲ ಶುಭ ನಕ್ಷತ್ರರು ಕೋಟೆ ಕಾಂಡದಲಾಗೈತೆ ಗೌರಿ ಪ್ರತಿಷ್ಠಾ ಮೂಲಕವಾದ ಬುಕ್ಕ ಇನಿ ಕಾಂಡದ ಹೊರತುಕೋ ಸರಶುದ್ಧೀಕರಣ ಆ ಗಣಪತಿ ಹೋಮಾದಿಗಳನ್ನು ಆ ವಿಶೇಷವಾದಂಥ ವಿಘ್ನೇಶ ದೇವರನ್ನ ಪ್ರತಿಷ್ಠಾ ಮಹೋತ್ಸವವನ್ನು ಕೂಡ ನೆರವೇರಿಸಾಕೊಡ್ದು ಆ ಪುಲ್ಪದ ಪೂಜೆ ಮಾಧ್ಯಾನಿಕವಾರ ಪೂಜೆ ತ್ರಿಸಂಧ್ಯಾ ಕಾಲ ಪೂಜೆ ಮಾತ್ರ ನೆರವೇರಿಸಾದ ಕೊಡ್ದು ದೇವರಿಗೆ ಹಣ್ಣುಕಾಯಿ ಸೇವೆ ಅಪ್ಪ ಸೇವೆ ಪಂಚಕಂಜಾಯ ಸೇವೆ ಮಾತ ಸೇವೆಯನ್ನು ಕೂಡ ದೇವರ ಸಂಧಾನಗಳು ನಮ್ಮ ದೇವರ ಸಂಧಾನಗಳು ಉಪಾಯ ಮಾಡ್ತದೆ. ಆ ಪ್ರಕಾರವಾದ ಮಾಡಿಕೊಂಡು ದೇವರ ಪ್ರಸನ್ನ ಕಾಲ ಪಣ್ಣಾಡಕ ದೇವರ ಇದ್ದೇ ಪೂಜೆ ಪುರಸ್ಕಾರಾದಿ ಮಾತ ಅಣಗ ದೇವರ ಪ್ರಸನ್ನ ಕಾಲ ಅಂತೇಳಿ ಪ್ರಸನ್ನ ಕಾಲ ಪಣ್ಣಾಡಕ ದೇವರ ಸಂತೋಷಪೂರ್ಣ ಸಮಯ. ಆ ಸಮಯಗಳು ನಮ್ಮ ಈಗಿನ ಮಾತ ದೇವರ ಸಂಧಾನಗಳು ನಮ್ಮದು ತಪ್ಪು ಕೂಡ ಏತೋ ಉಪ್ಪು ಐದು ಮಾತ ಕ್ಷಮೆ ಕೊರ್ಪಣೆ ಏರಿಕೆ ನಾಡಕ ಭಗವಂತೆ ಅಂಚು ಕ್ಷಮೆ ಮಾಡ್ಕೊಂಡು ವಿಶೇಷವಾದಂತಹದ್ದು ಪಣ್ಣಾಡಕ ಈ ಚತುರ್ಥಿ ಬಹಳ ವಿಶೇಷವಾದಂತಹದ್ದು. ವಿಘ್ನ ನಿವಾರಕ ವಿಘ್ನೇಶ ದೇವರ ಅನುಗ್ರಹವನ್ನು ಪಡೆಯುವುದು ಧಾರಣ ತಪ್ಪು ಪಿತ್ತನ ಕೂಡ ಐದು ವಿಘ್ನೇಶ ದೇವರ ಮನ್ನಣೆ ಮಲ್ಪಾದ ಕೊಡುದು ನಂಗೆ ಮಾಕ್ ಮಲ್ಪಾದ ಕೊಡುದು ದೇವತಾ ಪ್ರಸಾದ ಸಿದ್ಧಗಳು ಪಾದ ಕೊಡ್ಕೊಂಡು ವಿಘ್ನ ನಿವಾರಕ ವಿಘ್ನೇಶ ದೇವರು ಅಂಚದವರ ವಿಘ್ನ ನಿವಾರಕ ವಿಘ್ನೇಶ ದೇವರ ಪೂಜನೆ ಗೌರಿ ಪರ್ವದ ಮೂಲಕವಾದ ದೇವರ ಸ್ಥಾನಧಾರಣ ನಮ್ಮ ಪೂಜೆ ನೆರವೇರಿಸಾದ ಭಕ್ತರು ಆ ದೇವರಿಗೆ ಮಹಾಮಂಗಲ ಆರತಿ ಆಚೆ ಪ್ರಸನ್ನ ಕಾರಣ ನಮ್ಮ ಎಂದಿನ ಮಾತ ಭಗವದ್ಭಕ್ತರೇ ಪ್ರಾರ್ಥನೆ ಮಾಡುವಾಗ ಆ ಪ್ರಾರ್ಥನೆಗೆ ಭಗವಂತೆ ಅಸ್ತೋಮಿತ್ರ ವಿಶ್ವಾಸವು ಫಲದಾಯಕ ಮಾಡ್ತಾರೆ. ವಿಶ್ವಾಸದಿಂದ ನನಗೆ ಫಲ ಖಂಡಿತವಾದ ಕೊಟ್ಟರೆ ಸಾಧ್ಯ ಇದೆ. ಅಂಚದವರ ವಿಶ್ವಾಸದಿಂದ ಮಾಡ್ತಾರೆ ಸೇವೆದವರ ಆ ದೇವರ ಸಂತೋಷವಾದ ಸ್ವೀಕಾರ ಮಾಡುವುದು ಏನು ಮಾತ ಮನಸ್ಸಿನ ಎಣ್ಣಿನ ಸಂಕಲ್ಪಗಳು ಜೋಗಲಿ ವಿದ್ಯಾರ್ಥಿಗಳು ಉನ್ನತವಾದ ಸ್ಥಾನಮಾನ ಬೊಕ್ಕ ಅಗಲಗಳ ಕೆಲಸ ಕಾರ್ಯಾದಿ ಆರೋಗ್ಯ ದೃಷ್ಟಿಗೆ ಪ್ರತಿಯೊಂದು ಕೂಡ ದೇವರ ಸಂಧಾನವನ್ನು ಪ್ರಾರ್ಥನೆಗೆ ಆ ಭಗವಂತ ಅಸ್ತೋಮಿತ್ರ ವಿಶ್ವಾಸ ಅಂಚದವರು ಭಗವಂತ ಸಂಧಾನವಂತೆ ಕೊಟ್ಟು ಶೋಭಯಾತ್ರೆ ಕೂಡ ಶೋಭಯಾತ್ರೆ ಸಮಯಗಳು ಒಬೇಂದ್ರದಲ್ಲಿ ಆದೇಶಗಳು ಲೋಕದೋಷಗಳು ಬರದಿದ್ದರೆ ದೇವರ ಭಜನಾ ಮೂಲಕವಾದ ಸಾಂಸ್ಕೃತಿಕ ಮೂಲಕವಾದ ಏರಿಗಳ ಕೂಡ ಅಡ್ಡಿ ಆತಂಕ ಲೋಕದೋಷ ಹೆಚ್ಚಾಗದಿದ್ದರೆ ನೆರವೇರಿತ ಪೂರ್ವಕವಾದ ಆ ದಿನ ನೆರವೇರಿಸಬಹುದು. ಆ ಶೋಭಯಾತ್ರೆ ಪೂರ್ವಕವಾದ ಕುರಿತು ಒಕ್ಕ ಭಜಿತವಾದ ಶ್ರೀ ಕ್ಷೇತ್ರ ಸ್ವಾಮಿ ಸೋಮನಾಥೇಶ್ವರ ದೇವರ ಸನ್ನಿಧಾನಗಳು ಶ್ರೀ ಗಣಪತಿ ವಿಸರ್ಜನಾ ಕಾರ್ಯಕ್ರಮ ಕೂಡ ಆಯೋಜಿಸುವುದು ಐದು ಮಾತ ಒಳ್ಳುಡ ನೆನಪಾದ ಕುರಿತು ಆ ದೇವತಾ ಪ್ರಸಾದ ಸಮಸ್ತ ದೇವರ ಪಡೆದಿಂದ ಕುರಿತು ಅದರ ಕಷ್ಟಗಳು ದೂರ ಮಾಡಿಕೊಂಡು ಅಮೃತವಾದ ಅನುಗ್ರಹಗಳು ಸಮಸ್ತ ದೇವರ ನಡೆದಿಂದ ಪೂರ್ವಕವಾದ ಕೈಗೊಳಿಸಾದ ವಿಘ್ನನಿವಾರಕ ವಿಘ್ನೇಶ ದೇವರ ನಮ್ಮ ಪ್ರಾರ್ಥನೆ ಮಾಡಿದ್ದೇವೆ. ಶ್ರೀ ಮಹಾದೇವ ಪಾದಾರವಿಂದಕ್ಕೆ ಗೋವಿಂದಾರಿ ಗೋವಿಂದ ಸೋಮನಾಥೇಶ್ವರ ಪಾದಾರವಿಂದಕ್ಕೆ ಗೋವಿಂದಾರಿ ಗೋವಿಂದ.
ಹೌದು ನಾಗರಾಜ, ಪಾತಾಳದಲ್ಲಿದ್ದು ಬೇರೇನು ನಾವು ನೋಡಲಿಲ್ಲ. ಇನ್ನು ನಾವು ಇಲ್ಲೇ ನಿಲ್ಲುವ, ಬಂದ ಕಾರ್ಯವನ್ನು ಮಾಡುವ. ಆಗಲಿ ದೊರೆ, ಎಲ್ಲ ಸರ್ಪಗಳಿಗೆ ಆದೇಶವಿದೆ. ಸರಿ, ಈಗಲೇ ಕಾಲ ಸಂದಿಗ್ಧವಾಗಿದೆ. ಇನ್ನು ತಡಮಾಡುವುದು ಸರಿಯಲ್ಲ. ನೀನು ನಿನ್ನ ಮಕ್ಕಳಿಗೆ ಹಾಗೂ ನಾಗಗಳಿಗೆ ಈಗಲೇ ಆಜ್ಞೆಯನ್ನು ಮಾಡುವ. ಬ್ರಹ್ಮದೇವನ ಆಜ್ಞೆ ಮೀರಿ ಬಂದ ನಾಗರೂಪದ ಸರ್ಪಗಳು ಊರೆಲ್ಲ ಸಂಚರಿಸಿವೆ. ಎಲ್ಲ ವರ್ಷಗಳು ವಾಸಿಸುವಾಗ ಬ್ರಹ್ಮನು ಸರ್ಪಗಳನ್ನು ನಾಶ ಮಾಡಲು ಬ್ರಹ್ಮದೇವನನ್ನು ಕರೆಸಿಕೊಳ್ಳುತ್ತಾನೆ. ಇಬ್ಬರು
ದಾಸರಾಗಿದ್ದು, ನಿನ್ನ ತಾಯಿಯು ನನ್ನ ತಾಯಿಯನ್ನು ದಾಸಿಯಾಗಿರಿಸಿಕೊಂಡಿದ್ದು. ಆ ದಾಸತನದಿಂದ ಮುಕ್ತಿಗಾಗಿ ನಿಮಗೆ ದೇವಲೋಕದಲ್ಲಿ ಹೋರಾಡಿ ಅಮೃತ ಕಲಶವನ್ನು ತಂದುಕೊಟ್ಟೆ. ಆದರೂ ನಿನ್ನ ಉದ್ದಕ್ಕನ ಬಿಡುವುದಿಲ್ಲ. ನಿಮ್ಮ ನಾಶಕ್ಕಾಗಿ ನನ್ನನ್ನು ಬ್ರಹ್ಮದೇವರು ಕಳಿಸಿದ್ದಾರೆ. ವ್ಯರ್ಥ ಸಮಯ ವ್ಯರ್ಥ ಮಾಡದೆ ಪಾತಾಳಕ್ಕೆ ತಿರುಗು. ಅದಾಗದು ಇಂತಹ ಭೂಲೋಕವನ್ನು ಇನ್ನೂ ಖಂಡಿತವಾಗಿಯೂ ಬಿಟ್ಟು ಹೋಗಲಾರೆ. ವೃಥಾ ಕಾಲಹರಣ ಮಾಡದೆ ಯುದ್ಧಕ್ಕೆ ಸಿದ್ಧವಾಗು. ಬೇಡ, ನಿಲ್ಲಿಸಿ ನಾಗರಾಜ. ಯುದ್ಧದಿಂದ ಯಾರೂ ಉಳಿದಿಲ್ಲ. ನಮ್ಮ ನಾಶಕ್ಕೆ ನಾವೇ ಕಾರಣರಾಗುವುದು. ಇದನ್ನು ನೀವು ಮೊದಲೇ ಆಲೋಚಿಸಬೇಕಾಗಿತ್ತು. ನಾವು ಶಿವನು ವಿಷ್ಣುವಿನ ವಾಹನ. ನನ್ನ ಶಕ್ತಿ ಅರಿಯದೆ ಹೋಗುತ್ತಿದ್ದೀವಿ. ಬ್ರಹ್ಮ ದೇವರ ಆಜ್ಞೆಯನ್ನು ಮೀರಿ ನೀವು ಬಂದಿರುವುದಕ್ಕೆ ಕ್ಷಮೆ ಇಲ್ಲ. ನಿಲ್ಲಿಸಿ ನಿಮ್ಮ ಯುದ್ಧ. ಯಾರು ನೀವು? ನಾನು ಮಹಾದೇವ ಶಿವಶಂಕರ. ನಿಮ್ಮ ಯುದ್ಧದ ಕಾರಣವನ್ನು ಬ್ರಹ್ಮದೇವ ಹಾಗೂ ವಿಷ್ಣುವು ನನಗೆ ಅರ್ಥೈಸಿದ್ದಾರೆ. ಭೂಲೋಕದ ಒಡೆಯನ
ಇದನ್ನು ನೀವು ಮೊದಲೇ ಆಲೋಚಿಸಬೇಕಾಗಿತ್ತು. ನಾನು ಶ್ರೀಮನ್ ವಿಷ್ಣುವಿನ ವಾಹನ. ನನ್ನ ಶಕ್ತಿ ಹರಿದು ಹೋಯಿತು ನಿಮಗೆ. ಬ್ರಹ್ಮದೇವರ ಆಜ್ಞೆಯನ್ನು ಮೀರಿ ನೀವು ಬಂದಿರುವುದಕ್ಕೆ ಕ್ಷಮೆ ಇಲ್ಲ. ನಾನು ಮಹಾದೇವ ಶಿವಶಂಕರ. ನಿಮ್ಮ ಯುದ್ಧದ ಕಾರಣವನ್ನು ಬ್ರಹ್ಮದೇವ ಹಾಗೂ ವಿಷ್ಣುವು ನನಗೆ ತಿಳಿಸಿದ್ದಾರೆ. ಭೂಲೋಕದ ಒಡೆಯನಾದ ನಾನು ಹಾಗೂ ಸತಿಯ ಯೋಗ ನಿದ್ರೆಯಿಂದ ಆದ ಪರಿಣಾಮದಿಂದ ಎಚ್ಚೆತ್ತುಕೊಳ್ಳಲು ಈ ಪ್ರಸಂಗವು ಎದುರಾಯಿತು. ಗರುಡ, ನಿನ್ನ ಸ್ವಾಮಿನಿಷ್ಠೆಯನ್ನು ಮೆಚ್ಚುತ್ತೀನಿ. ವಾಸುಕಿಯ ತ್ಯಾಗವೂ ನನಗೆ ಕೇಳಿಸಿತು. ವಾಸುಕಿಯೇ, ಮುಂದೆ ಸಮುದ್ರ ಮಥನದಲ್ಲಿ ನಿನಗೆ ಮುಖ್ಯ ಪಾತ್ರವಿದೆ. ನಿನಗೆ ಮಂಗಳವಲ್ಲವ.
ಸಲ್ಲಿಸಬೇಕಾಗಿತ್ತು. ನಾನು ಶ್ರೀಮನ್ ವಿಷ್ಣುವಿನ ವಾಹನ. ನನ್ನ ಶಕ್ತಿ ಹರಿಯದು ಹೋಯಿತು ನಿಮಗೆ. ಬ್ರಹ್ಮದೇವರ ಆಜ್ಞೆಯನ್ನು ಮೀರಿ ನೀವು ಬಂದಿರುವುದಕ್ಕೆ ಕ್ಷಮೆ ಇಲ್ಲ. ಶ್ರೀ ಮಹಾಗಣಪತಿ ದೇವರ ಮಾನವರಂದವೇ ಗೋವಿಂದ ಹರಿ ಗೋವಿಂದ. ಶ್ರೀ ನಾಗದೇವರ ಮಾನವರಂದವೇ ಗೋವಿಂದ ಹರಿ ಗೋವಿಂದ. ಶ್ರೀ ಸೋಮನಾಥ ದೇವರ